ರಾಕ್ಷಸರು ಮತ್ತು ದೇವತೆಗಳು ಇಬ್ಬರು ಸೇರಿ ಸಮುದ್ರ ಮಥನ ಮಾಡಿದ್ರು. ಮೊಸರು ಕಡಿಯೋದಿಲ್ವಾ? ಹಾಗೆ ಆಮೆಯನ್ನು ಎದುರಲ್ಲಿ ಪರ್ವತದ ಹಾಗೆ ಇಟ್ಟುಕೊಂಡು ಸರ್ಪವನ್ನು ಹಗ್ಗದಾಗೆ ಮಾಡಿ ಇಬ್ಬರು ಮೊಸರು ಕಡ್ದ ಹಾಗೆ ಕಡಿದ್ರು. ಕಡ್ದಾಗ ವಿಷ ಎಂಥದ್ದೆಲ್ಲ ಬಂತು. ಕಡೆಗಾಗುವಾಗ ಅಮೃತ ಬಂತು. ಅಮೃತ ಬಂದ ಕೂಡಲೇ ನಂಗೆ ಬೇಕು ನಂಗೆ ಬೇಕು ನಂಗೆ ಬೇಕು ನಂಗೆ ಬೇಕು ಅಂತೇಳೆಲ್ಲ ಗಲಾಟೆ ಮಾಡಲಿಕ್ಕೆ ಶುರು ಮಾಡಿದರು. ಅಮೃತವನ್ನು ವಿಷ್ಣು ಮೋಹಿನಿ ರೂಪದಲ್ಲಿ ಬಂದು, ಹೆಂಗಸರ ರೂಪದಲ್ಲಿ ಬಂದು ಪಾತ್ರೆಯನ್ನು ಹಿಡ್ಕೊಂಡು, ನಾನು ನಿಮಗೆಲ್ಲರಿಗೂ ಈಕ್ವಲ್ ಆಗಿ ಕೊಡ್ತೇನೆ ಅಂತೇಳಿ ಹೇಳಿ ದೇವತೆಗಳನ್ನು ಮತ್ತು ರಾಕ್ಷಸರನ್ನು ಸರಿಯಾಗಿ ಸಾಲಲ್ಲಿ ಕೂರಿಸಿ ಎಲ್ಲರಿಗೆ ಸ್ವಲ್ಪ ಸ್ವಲ್ಪವೇ ಅಮೃತ ಕೊಡ್ತಾ ಬಂದ. ಸುರುವಿಗೆ, ದೇವತೆಗಳಿಗೆ ಮತ್ತು ರಾಕ್ಷಸರಿಗೆ. ಅದೇ ಓಕೆ ಹಾಗೆ ಅಂತ ರಾಕ್ಷಸರು ಸ್ವಲ್ಪ ಗಲಾಟೆ ಮಾಡಿದರು. ಏಯ್ ಸುಮ್ಮನೆ ಕೂತ್ಕೊಳ್ರೆ, ಎಲ್ಲರೂ ಕೊಡ್ತೇನೆ ನಾನು, ಕೂತ್ಕೊಳ್ಳಿ. ಕಡೆ ಕಡೆಗಾಗುವಾಗ ರಾಕ್ಷಸರಿಗೆ, ಲಾಸ್ಟ್ ಲಾಸ್ಟಿಗಾಗುವಾಗ ಕೆರೆದು ಕೆರೆದು ಕೊಡ್ತಾ ಇದ್ದಾನೆ, ಕಡಿಮೆ ಆಗ್ತಾ ಉಂಟು. ಲಾಸ್ಟಿಗಾಗುವಾಗ ರಾಕ್ಷಸರಿಗೆ ಕಮ್ಮಿ ಆಯಿತು. ವಿಷ್ಣು ಮೋಸ ಮಾಡಿದ. ರಾಹು ಮತ್ತು ಕೇತು ಇಬ್ಬರು ಕೋಪ ಮಾಡಿಕೊಂಡು ಜಗಳಾಡಿ ಸಿಕ್ಕಾಪಟ್ಟೆ ಗಲಾಟೆ ಮಾಡಿಕೊಂಡ್ರು. ಮೋಹಿನಿ ಅಲ್ಲಿಂದ ಹೋದರು. ಈ ಗಲಾಟೆಯಲ್ಲಿ ದೇವತೆಗಳು ಎಷ್ಟು ಹೊಡೆದ್ರೂ ಗೊತ್ತಿಲ್ಲ ರಾಕ್ಷಸರಿಗೆ. ರಾಕ್ಷಸರು ಸತ್ತರು ತುಂಬ ಜನ. ರಾಕ್ಷಸರು ಎಷ್ಟು ದೇವತೆಗಳಿಗೆ ಹೊಡೆದ್ರೆ ಸಹ ಸಾಯುವುದಿಲ್ಲ, ಯಾಕಂದರೆ ಅವರು ಅಮೃತ ಕುಡಿದಿದ್ದಾರೆ. ಯಾಲ್ಲ ಈಗೊಂದು ಮಾಡಿಬಿಟ್ರಲ್ಲ, ಇವರು ನಮಗೆ ಅಮೃತ ಇಲ್ಲ ಅಂತ ಮಾಡಿ ಹಾಕಿದ್ರಲ್ಲ. ಅದರದು ಕೋಪ ಒಳಗಿಂದಲೇ ಇತ್ತು. ಕಡೆಗೆ ಹೇಗಾದರೂ ಮಾಡಿ ಸ್ವಲ್ಪ ಶಾಂತಾಗಿ ಅವರು ಬೇರೆ ಬೇರೆ ಆಗಿ ದೂರ ದೂರ ಹೋದರು. ಯುದ್ಧ ನಿಂತಿತು. ಪ್ರಹ್ಲಾದನ ಕಥೆ ಗೊತ್ತುಂಟ? ಪ್ರಹ್ಲಾದನ ಮಗ ವಿರೋಚನ ಅಂತ. ವಿರೋಚನನ ಮಗ ಬಲಿ. ಪ್ರಹ್ಲಾದನ ಮೊಮ್ಮಗ ಬಲಿ. ಬಲಿ ರಾಕ್ಷಸರ ವಂಶದವ. ಅವನು ಎಲ್ಲ ರಾಕ್ಷಸರು ಹೇಳೋದನ್ನೆಲ್ಲ ಕೇಳಿ, ಅವರು ದೇವತೆಗಳಿದ್ದಾರಲ್ಲ ಬರೀ ಮೋಸವ, ನಮಗೆ ಅಮೃತ ಕೊಡ್ಲಿಕ್ಕಾಗುವಾಗ ಅವರು ಅಮೃತ ನಮಗೆ ಕೊಡಲೇ ಇಲ್ಲ, ಪೂರ ಅವರೇ ತಿಂದರು, ನಮ್ಮನ್ನು ಪೂರ ಸಾಯಿಸಿಬಿಟ್ರು, ಅವರು ಮಾತ್ರ ಬದುಕುದ, ನಾವು ಬದುಕಲಿಕ್ಕಿಲ್ವೋ, ನಾವು ಸಮುದ್ರ ಕಡಿಲಿಲ್ವೋ, ಅವರಿಗಾಗುವಾಗ ಮಾತ್ರ ಜಾಸ್ತಿ ಕೊಟ್ಟದ್ದು, ಅವ ವಿಷ್ಣು ಇದ್ದಾನಲ್ಲ ಬರೀ ಮೋಸ, ಹೀಗೆಲ್ಲ ಮಾತನಾಡೋದು ಬಲಿಗೆ ಕೇಳಿತು. ಬಲಿ ಚಕ್ರವರ್ತಿ ಆಗಿಬಿಟ್ಟ, ಅವನಿಗೆ ಸಿಟ್ಟಿನಲ್ಲಿ ತಡ್ಕೊಳ್ಳಿಕ್ಕಾಗಲಿಲ್ಲ. ಹೌದಾ, ಇಷ್ಟೆಲ್ಲ ಮಾಡ್ತೀರಾ? ದೇವತೆಗಳಿಗೆ ಬುದ್ಧಿ ಕಲಿಸ್ತೇನೆ ಅಂತ ಹೇಳಿದ. ಏಕಾಏಕಿ ಸೀದ ಹೋಗಿ ಸ್ವರ್ಗಕ್ಕೆ ನುಗ್ಗಿದ. ಓದದ್ದು ದಡಬಡ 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 ಬಡ ಅಂತ ದೇವತೆಗಳಿಗೆ ಬಡ್ದು, ನಾಯಿಗೆ ಕೊಟ್ಟಾಗೆ ಕೊಟ್ಟ ಪೆಟ್ಟೆ ಬಿಟ್ಟು ಹಗ್ಗ. ಅನ್ಎಕ್ಸ್ಪೆಕ್ಟೆಡ್ ಇದು. ಒಬ್ಬನ ಬಲಿ ಮಾತ್ರ ಬಂದದ್ದ? ಬಲಿಯೊಟ್ಟಿಗೆ ಎಲ್ಲ ರಾಕ್ಷಸರು ಬಂದಿದ್ದಾರೆ. ಬಂದು ಒಂದಂ ಸಿಂಹಾಸನಕ್ಕೆ ಬಡಿಯುವುದು, ಆನೆಗೆ ಬಡಿಯುವುದು, ದೇವತೆಗಳಿಗೆ ಬಡಿಯುವುದು, ಎಲ್ಲ ದೇವತೆಗಳನ್ನು ಓಡು, ದೇವತೆಗಳೆಲ್ಲ ಓಡಿಯೋದ್ರು.
ದೇವೇಂದ್ರನ ಹತ್ರ ಬಂದು ದೇವೇಂದ್ರನಿಗೆ ಎಂತ ಜಂತು ನೀವು ಅಮೃತ ಕುಡಿಲಿಕ್ಕೆ ಹೋಗುವಾಗ ನೀವಿದ್ದೀರಾ ನೀವು ಹೊಡ್ತೇವೆ ಎದ್ರಿ ಸಮ ಪೆಟ್ಟು ತಿಂದ ಎಲ್ಲ ದೇವತೆಗಳು ಸಾರಿ ಪೆಟ್ಟು ತಿಂದರು ಬಲಿಚಕ್ರವರ್ತಿದ್ದು ಇಡೀ ಗಾಯ ಪೂರ ಮೈ ಪೈ ಕಾಯಿ ಪೂರ ಏನು ಸೋತು ಸುಣ್ಣಾಗಿ ಹೋದರು ಎಂತ ಮಾಡುದು ಎಂತ ಮಾಡುದು ಹೋಗುವ ಸೀದಾ ಹೋಗುವ ವಿಷ್ಣುನ ಹತ್ರ ಹೋಗಿ ರಿಪೋರ್ಟ್ ಮಾಡುವ ವಿಷ್ಣುನ ಹತ್ರ ಹೋದರೆ ಎಂತ ಮಾಡುದು ಹೇಳು ಅವ ಬಲಿಚಕ್ರವರ್ತಿ ಭಾರಿ ತಪಸ್ಸೆಲ್ಲ ಮಾಡಿದ್ದಾನೆ ಭಯಂಕರ ಗಟ್ಟಿ ಅವ ಅವನನ್ನು ಹಾಗೆ ಸೋಲಿಸ್ಲಿಕ್ಕಾಗುವುದಿಲ್ಲ ನೀನು ನಿನ್ನ ವಜ್ರಾಯುಧ ಉಂಟಲ್ವಾ ಎಂಟು ಮುಖದ್ದು ಇಷ್ಟು ದೊಡ್ಡ ಗದೆಯಾಗಿದ್ದದ್ದು ಅದರಲ್ಲಿ ಹೊಡೆದ್ರೆ ಸಹ ಅವ ಸಾಯುವುದಿಲ್ಲ ಮತ್ತೆ ನೀನು ಯಾವುದೇ ವೆಪನ್ ಅಸ್ತ್ರ ಶಸ್ತ್ರ ಹಿಡ್ಕೊಂಡ್ರೆ ಸಹ ಅವ ಸಾಯುವುದಿಲ್ಲ ಮತ್ತೆ ಹೇಗೆ ಸಾಯಿಸುವುದಕ್ಕೆ ಅವನನ್ನು ನೀರನ್ನು ಚುಮುಕಿ ನೀರಿನಲ್ಲಿ ಮಾಡಲಿಕ್ಕಾಗುವುದಿಲ್ಲ ಎಂತ ಮಾಡಲಿಕ್ಕಾಗುವುದಿಲ್ಲ ಒಂದುಂಟು ಅವನು ಯಾವುದೇ ಅಸ್ತ್ರ ಇಲ್ಲದೆ ಶಸ್ತ್ರ ಇಲ್ಲದೆ ನೀರಿನ ನೊರೆಯನ್ನು ಬಿಸಾಡಿದರೆ ಅವನು ಸಾಯ್ತಾನೆ ಅಂತೇಳಿ ಆ ಹೌದಾ ಇದೆಂತದೊಂದು ವಸ್ತು ಇಂದ್ರ ಬಂದ ವಜ್ರಾಯುಧ ತಗೊಂಡ ಆದರೆ ಅವನಿಗೆ ಧೈರ್ಯ ನನ್ನ ವಜ್ರಾಯುಧದಲ್ಲಿ ಸಾಯದ ಎಲ್ಲಿ ಹೋಗ್ತಾರೆ ಅಂದುಕೊಟ್ಟ ಬಲಿಗೆ ಏನಾಗುವುದಿಲ್ಲ ಎಂಥ ಅವಸ್ಥೆ ಹಾಗಾದರೆ ಅವರು ಹೇಳಿದ್ದು ಸರಿಯಲ್ಲ ಮಾಡ್ತೇನೆ ಅಂತ ಹೇಳಿದ ಸಮುದ್ರಕ್ಕೆ ಹೋಗಿ ಸಮುದ್ರದ ನೀರು ಬರ್ತಾ ಉಂಟಲ್ಲ ನೀರು ಬರುವಾಗ ಅದರದ್ದು ನೊರೆ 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 ಬರ್ತದಲ್ಲ ಆ ನೊರೆಯನ್ನು ತೆಗೆದು ಬಲಿ ಚಕ್ರವರ್ತಿಗೆ ಮೈ ಮೇಲೆ ಹಾಕಿದ ಸತ್ತೆ ಹೋದ ಬಲಿ ಚಕ್ರವರ್ತಿ ಹೇಗೆ ಸಮುದ್ರದ ನೀರಿನ ನೊರೆಯಿಂದ ಸತ್ತದ ಅಯ್ಯೋ ಅಷ್ಟು ಗಟ್ಟಿ ಚಕ್ರವರ್ತಿಯಾಗೆ ಇಡೀ ಸ್ವರ್ಗಲೋಕವನ್ನು ಹೆದರಿಸಿ ಹೆದರಿಸಿ ಇಟ್ಟಿದ್ದಾನೆ ನೊರೆಯಲ್ಲಿ ಸತ್ತು ಹೋದ ಅಬ್ಬ ಅಂತ ಖುಷಿಯಾಗಿ ದೇವತೆಗಳು ಪೂರ ನುಗ್ಗಿ ಉಳಿದ ರಾಕ್ಷಸರಿಗೆ ಸದೆ ಬಡದ್ರು ಬಡ ಬಡ ಇಲಿ ಕೊಂದಾಗೆ ಕೊಂದರು ರಾಕ್ಷಸರೆಲ್ಲ ಪಟ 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 ಸತ್ತರು ಅಷ್ಟಾದ ಕೂಡಲೇ ಅಲ್ಲ ದೇವತೆಗಳಲ್ಲೇ ಹೇಳ್ಕೊಳ್ಳೋದು ಅಲ್ಲ ನಾವೀಗ ಎಂತದ್ದು ನಾವೀಗ ಜಗಳ ಮಾಡೋದು ಯಾಕೆ ಈಗ ನಮ್ಮದು ಎಲ್ಲ ಕತೆ ಮುಗಿದಿದೆ ಅವರು ಬಲಿಗೆ ಚಕ್ರವರ್ತಿ ಹೋಗಿ ಆಗಿದೆ ನಮಗಿನ್ನು ಏನು ತಮ್ಮ ತಾಪತ್ರ ಇಲ್ಲ ರಾಕ್ಷಸರು ಓಡಿ ಹೋಗಿ ಆಗಿದೆ ಇನ್ನೂ ಸಹ ಹೋಗಿ ಹೋಗಿ ರಾಕ್ಷಸರನ್ನು ಓಡಿಸಿಕೊಂಡು ಓಡಿಸಿಕೊಂಡು ಹೋಗಿ ಹೊಡಿದೆ ನಮಗೆ ಅಂಥದಕ್ಕೆ ಕೆಲಸ ಇನ್ನು ಅವರು ಬರ್ತಾರಾ ಮುಗಿತಾ ಅವ್ರದ್ದು ಕತೆ ಹೋಗಲಿ ಅದು ಹಾಂ ಹೌದಲ್ಲ ನಾವು ಯಾಕೆ ಇಷ್ಟೊಂದು ಜಗಳವಾಡಿದ್ದು ಯಾಕೆ ಈಗ ಹೌದಲ್ಲ ಆಯ್ತು ಬೇಡ ಯುದ್ಧ ನಿಂತಿತ್ತು ಗಲಾಟೆ ನಿಂತಿತ್ತು ಸ್ವರ್ಗದಲ್ಲಿ ಸುಖದಲ್ಲಿದ್ದರು ಹೀಗೆ ಸುಖದಲ್ಲಿರುವಾಗ ಒಂದು ದಿವಸ ಈ ರಾಕ್ಷಸರ ಗುಂಪಿನಲ್ಲಿ ರಾಕ್ಷಸರು ಪಾರಿ ಪೆಟ್ಟು ತಿಂದು ಛೇ ಹೀಗಾಗಿ ಹೋಯ್ತಲ್ಲ ಅವರ ಗುರುಗಳಿದ್ದಾರೆ ಪುರೋಹಿತರು ಅವರು ಶುಕ್ರಾಚಾರ್ಯರು ಅಂತ ಅವರ ಹೆಸರು ರಾಕ್ಷಸರ ಕುಲ ಪುರೋಹಿತರು ಕುಲ ಗುರು ಶುಕ್ರಾಚಾರ್ಯರು ಅಂತ ಅವರ ಹೆಸರು ಶುಕ್ರಾಚಾರ್ಯರ ಹತ್ರ ಹೋಗಿ ಹೇಳಿತು ಎಂಥದಿದು ಹೀಗೆಲ್ಲ ಆಗಿ ಹೋಯ್ತಲ್ಲ ಎಲ್ಲರೂ ತಿರುಗಿ ಹೋದರು ಬಲಿ ಚಕ್ರವರ್ತಿ ಸಹ ಹೋಗಿಬಿಟ್ಟಲ್ಲ ಅಮ್ಮ ಎಲ್ಲ ಅಣ್ಣ ತಮ್ಮಂದರು ಪೂರಾ ಕೊಂದು ಕೊಂದು ನಾಶ ಆಗಿ ಹೋದರು ನೀವು ಇದ್ದು ಹೀಗಾಗಿ ಹೋದದ್ದ ಎಂಥದ್ದು ಇದು ಅಯ್ಯೋ ಏನು ಹೆದರ್ಬೇಡ್ರ ಮಕ್ಕಳರಾ ನನಗೆಲ್ಲ ಗೊತ್ತುಂಟು ಸಂಜೀವಿನಿ ವಿದ್ಯೆ ಗೊತ್ತುಂಟು ನನಗೆ
ಸಂಜೀವಿನಿ ವಿದ್ಯೆ ಬಲಿ ಏಳು ಬಲಿ ಎದ್ದ ವಾಪಸ್ಸು ಜೀವ ಬಲಿಗೆ ವಾಪಸ್ಸು ಜೀವ ಬಂತು ಎಲ್ಲ ಅಣ್ಣ ತಮ್ಮಂದ್ರೆ ಹಾಂ ಹೇಳಿ ಎಲ್ಲರ ಮೈ ಮೇಲೆ ನೀರು ಹಾಕಿದ ಶುಕ್ರಾಚಾರ್ಯರು ರಾಕ್ಷಸರು ಪೂರ ಜೀವ ಅಲ್ಲ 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 ಇದ್ಯಾವ ಕರ್ಮ ಇದು ಪೂರ ರಾಕ್ಷಸರು ಹೋದ್ರು ತಿಳಿಸಿಕೊಂಡ್ರೆ ಈಗ ಏನಾಯ್ತು ಬಲಿ ವಾಪಸ್ ಜೀವಕ್ಕೆ ಬಂದ ಬಲಿಗೆ ಶಕ್ತಿ ಕೋಪ ನನ್ನನ್ನು ಪೂರ ತೆಗ್ದ್ರಲ್ಲ ಇವರೆಲ್ಲ ಇವರಿಗೆ ಮಾಡ್ತೇನೆ ಅಂತ ಹೇಳಿದ ಬಲಿಚಕ್ರವರ್ತಿ ಮತ್ತೊಂದು ಸಲ ಜೈ ಅಂತ ಹೇಳ್ಕೊಂಡು ಸ್ವರ್ಗಕ್ಕೆ ನುಗ್ಗಿದ ಸ್ವರ್ಗಕ್ಕೆ ನುಗ್ಗಿ ಪುನಃ ಯುದ್ಧಕ್ಕೆ ಆಯ್ತಲ್ಲ ಇದೊಂದು ಒಳ್ಳೆ ಕಥೆ ಆಯ್ತಲ್ಲ ಪೂರ ಮುಗೀತು ಅಂತ ಹೇಳಿದ್ರೆ ಬಲಿ ಪುನಃ ಬಂದದ್ದು ಅವನೇಯ ಬೇರೆಯ ಅಂತ ಅವನೇ ಮಹಾವಿಷ್ಣುವೇ ಹೋಯ್ತು ನಮ್ಮದು ಪುನಃ ಬಂದ ಇವ ಅಯ್ಯಯ್ಯೋ ಒಬ್ಬೆ ಒಬ್ಬೆ ದೇವತೆಗಳದ್ದು ಪುನಃ ವಿಷ್ಣುವಿನ ಹತ್ರ ಹೋಗಿ ಅಷ್ಟಾಗುವಾಗ ಅಲ್ಲಿ ಕಶ್ಯಪ ಮುನಿಗಳಿದ್ರು ಕಶ್ಯಪ ಋಷಿ ಅವರು ಅದನ್ನು ಕೇಳಿಸಿಕೊಂಡ್ರು ಅವರು ತಪಸ್ಸು ಮಾಡಿಕೊಂಡಿದ್ದಾರೆ ತಪಸ್ಸು ಮಾಡಿದರೆ ಅವರಿಗೆ ಎಂಥದ್ದು ಗೋಚರ ಆಗುವುದಿಲ್ಲ ಅದಕ್ಕೆ ಎಲ್ಲ ಗೊತ್ತಿರ್ತದೆ ಮಾತ್ರ ಅವರ ಹೆಂಡತಿಯ ಹೆಸರು ಅದಿತಿ ಅಂತ ಅದಿತಿ ಅಯ್ಯೋ ಛಾ ದೇವತೆಗಳಿಗೆ ಹೀಗೆಲ್ಲ ಆಗಿ ಹೋಯ್ತಲ್ಲ ಎತ್ತ ಮಾಡಿದಪ್ಪ ಅಂತ ಭಾರೀ ಬೇಜಾರದಲ್ಲಿದ್ದರು ಗಂಡನಿಗೆ ಹೇಳು ಅಂತ ಹೇಳಿದ್ರೆ ಅವರು ತಪಸ್ಸಿಗೆ ಕೂತಿದ್ದಾರೆ ತಪಸ್ಸಿನಿಂದ ಹೊರಗೆ ಬರುವುದೇ ಇಲ್ಲ ಜನ ಮೈಮೇಲೆ ಹೀಗೆ ಕುಲುಕಿಸಿದರೆ ಕಣ್ಣು ತೆರೆದು ಕೋಪ ಮಾಡಿದರೆ ಇವಳು ಭಸ್ಮ ಆಗಿಯೋದಳು ಅದ ಕಾರಣ ತಪಸ್ಸಿದ್ದಾಗ ಹಾಗೆಲ್ಲ ತಪಸ್ಸು ಮಾಡುವಾಗ ಯಾರು ಉಪದ್ರ ಕೊಡ್ಲಿಕ್ಕೆಲ್ಲ ಹೋಗಬಾರ್ದು ಹಾಗೆ ಇವರು ಯಾವಾಗ ತಪಸ್ಸಿನಿಂದ ಹೊರಗೆ ಬರ್ತಾರೆ ಅಂತ ಕಾಯ್ತಾ ಇದ್ಲು ಅದಿತಿ ಇವರು ತಪಸ್ಸಿಗೆ ಕೂತವರು ಅಲ್ಲಾಡೋದಿಲ್ಲ ಕಲ್ಲಿನಾಗೆ ಕೂತಿದ್ದಾರೆ ಕಶ್ಯಪರು ಕಂಡುಬಿಟ್ರು ಕಂಡು ಬಿಟ್ಟು ಅಂದ್ಬಿಡ್ಲೆ ಬಚ್ಚ ಅಂದ ಅಳ್ತಾ ಇದ್ದಾಳೆ ಅದಿತಿ ಕಶ್ಯಪ ಮುನಿಗಳು ಏನಮ್ಮ ಏನು ವಿಷಯ ಎಂಥದ್ದು ಯಾಕೆ ಅಳ್ತಾ ಇದೆಯಲ್ಲ ಏನಾಯ್ತು ಏನಂತ ಹೇಳುದು ಆ ಬಲಿ ಚಕ್ರವರ್ತಿ ವಾಪಸ್ ಬಂದು ಇದ್ದ ದೇವತೆಗಳನ್ನು ಪೂರ ತೆಗೆದು ಬಿಟ್ಟಿದ್ದಾನೆ ನೀವೇನಾದರೂ ಮಾಡಬೇಕಷ್ಟೇ ಇದಕ್ಕೊಂದು ನಾವು ಏನು ಮಾಡುವ ಹಾಗಿಲ್ಲ ನಮ್ಮಿಂದ ಆಗುವುದಲ್ಲ ಅವನನ್ನು ಕೊಲ್ಲಿಕ್ಕೆ ಮಹಾವಿಷ್ಣು ಬಿಟ್ಟರೆ ಬೇರೆ ಯಾರಿಂದಲೂ ಆಗುವುದಿಲ್ಲ ಎಂತ ಮಾಡೋದು ಅದಕ್ಕೆ ನೀನು ತಪಸ್ಸು ನೀವು ಸ್ವಲ್ಪ ಒಂದು ವ್ರತ ಮಾಡಬೇಕು ವ್ರತ ಅಂದರೆ ಎಂಥದು ವ್ರತ ಅಂದರೆ ನೋಡು 15 ದಿವಸ ಫಲ್ಗುಣ ಮಾಸ ಮಾಘ ಫಲ್ಗುಣ ಆ ಫಲ್ಗುಣ ಮಾಸದಲ್ಲಿ ಆ ಮಾಸದಲ್ಲಿ ನೀನು 15 ದಿವಸ ನಾನು ಹೇಳಿದ ಹಾಗೆ ವ್ರತ ಮಾಡಬೇಕು ಊಟ ಉಪಚಾರ ಮಾಡಿ ಬಾಟುಕಾಯಿ ತಿನ್ನುವುದಲ್ಲ ನಿಷ್ಠೆಯಿಂದ ದೇವರನ್ನು ಪೂಜೆ ಮಾಡ್ತಾ ಹೀಗೆಲ್ಲ ಮಾಡಬೇಕು ಅಂತ ಎಲ್ಲ ಬರೆದುಕೊಟ್ಟ ನಿಮಗೆ ಜಪದ್ದು ಮಂತ್ರ ಬರೆದುಕೊಡ್ಲಿಲ್ವ ನಾನು ಹಾಗೆ ಕಶ್ಯಪ ಅದಿತಿಗೆ ಬರೆದುಕೊಟ್ಟ ನೀನು ಹೀಗೆ ಮಾಡು ವಿಷ್ಣು ಬರ್ತಾನೆ ಹೌದಾ ಕೂತ್ಲಲ್ಲ ಕೂತ್ಲು 15 ದಿವಸ ಅದಿತಿ ಹೀಗೆ ವ್ರತ ಮಾಡಿದ್ದೇ ಮಾಡಿದ್ದು ಮಹಾವಿಷ್ಣು ಬಂದ ಏನಮ್ಮ ಏನು ನನ್ನನ್ನು ಕರೆದಿಯಲ್ಲ ಯಾಕೆ ಕರೆದಿ ಎಂತ ಏನಾಯ್ತು ಹರಿಯೇ ಸಾಕಾಯ್ತು ನಮ್ಮ ಎಲ್ಲರನ್ನು ಪೂರ ಸದೆ ಬಡಿತಾ ಇದ್ದಾರೆ ಯಾರು ದ್ವಿತೀಯ ಮಕ್ಕಳು ಕಶ್ಯಪನ ಇನ್ನೊಂದು ಹೆಂಡತಿಯ ದಿತಿ
ಅವರ ಮಕ್ಕಳು ಪುನಃ ರಾಕ್ಷಸರು, ಆದಿತ್ಯ ಮಕ್ಕಳೆಲ್ಲ ದೇವತೆಗಳು. ಅವರೆಲ್ಲ ಬಂದು ಗಲಾಟೆ ಮಾಡ್ತಾ ಇದ್ದಾರೆ, ನಾನು ಹೇಗೆ ಇದನ್ನೆಲ್ಲ ಸಹಿಸಿಕೊಂಡು ಕೂತ್ಕೊಳ್ಳೋದಪ್ಪ, ಒಂದು ಏನಾದರೂ ನನಗೆ ನಮ್ಮ ಮಕ್ಕಳನ್ನು ಹೇಗಾದರೂ ಮಾಡಿ ಕಾಪಾಡು. ಆಯ್ತು, ಒಂದು ಕೆಲಸ ಮಾಡು, ನಾನು ಈಗ ನಿನ್ನ ಗಂಡನ ದೇಹವನ್ನು ಪ್ರವೇಶ ಮಾಡ್ತೇನೆ, ಕಶ್ಯಪನ ದೇಹವನ್ನು ಒಳಗೆ ಹೋಗ್ತೇನೆ. ದೇಹದ ಒಳಗೆ ಹೊಕ್ಕಿದ ನಂತರ ನಿಂಗೊಂದು ಮಗು ಆಗ್ತದೆ, ಆ ಮಗು ನಾನೇ. ಹೌದಾ? ನೀನೇ ಹೆರಬೇಕು ಆ ಮಗುವನ್ನು, ನಾನು ಬರ್ತೇನೆ. ಅಯ್ಯೋ ಹರಿಯೇ, ಥ್ಯಾಂಕ್ಸ್ ನಿಮಗೆ ಅಂತ ಅದಿತಿ ಆಯಿತು ಅಂತ ಹೇಳಿದೆ. ಹಾಗೆ ಆಯಿತು. 9 ತಿಂಗಳ ಮೇಲೆ ಅದಿತಿ ಹೆತ್ತಳು, ಮಗುವಿಗೆ ವಾಮನ ಅಂತ ಹೆಸರು. ವಾಮನ ನೋಡುವಾಗಲೇ ಭಾರಿ ಚಂದ, ಸ್ವಲ್ಪ ಗಿಡ್ಡ ಬೆಳ್ಳೆ ಬೆಳ್ಳಗೆ, ಆದರೆ ಇಷ್ಟು ಸಣ್ಣದಿರುವಾಗಲೇ ಎಲ್ಲ ವಿದ್ಯೆ ಬುದ್ಧಿ ಪೂರ ಗೊತ್ತುಂಟು ಮನುಷ್ಯನಿಗೆ, ಹುಡುಗನಿಗೆ ಭಯಂಕರ ಬುದ್ಧಿ ಅಂತ. ಬ್ರಹ್ಮಚಾರಿ, ಜಪ ಮಾಡೋದು ಜೋರು. ಈ ವಾಮನ ಯಾರಂತ ಕಶ್ಯಪರಿಗೆ ಗೊತ್ತುಂಟು, ಇದು ಮಹಾವಿಷ್ಣುವೇ ಅಂತ. ಆದರೆ ಅವರು ಸುಮ್ಮನಿದ್ದಾರೆ. ಹೀಗೆ ವಾಮನ ಹುಟ್ಟಿತು. ವಾಮನ ಹೀಗೆ ಕೊಡೆ ಎಲ್ಲ ಹಿಡ್ಕೊಂಡು, ಅದು ಒಲಿದ್ದು ಕೊಡೆ ಎಲ್ಲ ಇರ್ತದೆ, ಅಲ್ಲಿ ಒಲೆ ಹಿಡ್ಕೊಂಡು ಇಡೀ ಸಂಚಾರ ದೇಶ ಸಂಚಾರ ಎಲ್ಲ ಮಾಡ್ತಾ ಇದ್ದು, ಗೋದಾವರಿ ಅಂತ ಒಂದು ನದಿ ಉಂಟು ಅದರ ಹತ್ತಿರ ಬಂದರು. ಅಲ್ಲಿ ಬರುವಾಗ ಬಲಿಚಕ್ರವರ್ತಿ ಒಂದು ಯಾಗ ಮಾಡ್ತಾ ಇದ್ದಾನೆ ಅಂತ ಒಂದು ನ್ಯೂಸ್ ಬಂತು. ಎಂಥ ಯಾಗ ಅದು? ವಿಶ್ವಜಿತ್ ಯಾಗ. ಎಂಥದ್ದು ವಿಶ್ವಜಿತ್ ಯಾಗವ? ವಿಶ್ವಜಿತ್ ಯಾಗ ಅಂದರೆ ಎಂಥದ್ದು? ವಿಶ್ವವನ್ನೇ ಸೋಲಿಸಿ ಅದನ್ನು ಗೆಲ್ಲು, ಅದನ್ನು ಗೆಲ್ಲ ತಾನು ಗೆಲ್ಲು. ಅಯ್ಯೋ ಪ್ರಾಣಾಂತಿಕ ಗಂಡ ಅಂತರು, ಅವನು ಗೆದ್ದರೆ ನಮ್ಮನ್ನು ಪೂರ ಚಟ್ಟು ತೆಗೆಯುವುದೆ. ಈ ಯಾಗ ಮಾಡಿದರೆ ನಾವೆಲ್ಲ ಸಾಯೋದು ಗ್ಯಾರಂಟಿ. ಇದೆಲ್ಲ ಗೊತ್ತಿತ್ತು ವಾಮನನಿಗೆ, ಇದು ಹೀಗೇ ಆಗ್ತದೆ ಅಂತ ಗೊತ್ತಿತ್ತು. ಅದಕ್ಕೆ ಗೋದಾವರಿಯ ಹತ್ರ ಬಂದದ್ದು, ನದಿ ಹತ್ರ ವಾಮನ ಬಂದ. ವಾಮನ ಬರುವಾಗಲೇ ಓಹೋ ದೊಡ್ಡವರು ಯಾರು? ಶುಕ್ರಾಚಾರ್ಯರು ಹೇಳಿದ್ದು. ಓಹೋ ಬರಬೇಕು ಬರಬೇಕು. ಓ ದೊಡ್ಡ ಭಯಂಕರ ಪಂಡಿತರ ಹಾಗೆ ಕಾಣ್ತೀರಿ, ವಿದ್ವಾಂಸರಾಗೆ ಕಾಣ್ತೀರಿ, ಪುರೋಹಿತರ ಹಾಗೆ ಕಾಣ್ತೀರಿ, ದೊಡ್ಡ ಬ್ರಹ್ಮಚಾರಿಗಳೇ ನಮಸ್ಕಾರ, ಬನ್ನಿ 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 ಬನ್ನಿ. ವಾಮನಾಚಾರ್ಯರು ಬಂದರು, ಬಂದು ನಿಮ್ಮ ಕಾಲು ಸ್ವಲ್ಪ ಕೊಡಿ, ಸ್ವಲ್ಪ ಕಾಲು ತೊಳಿಲಿಕ್ಕುಂಟು. ಕಾಲು ಕೊಟ್ಟು ಹರಿವಾಣದ ಮೇಲೆ ಕಾಲಿಟ್ಟು ಕಾಲಿಗೆಲ್ಲ ನೀರೆಲ್ಲ ಹಾಕಿ ಚೆಂದ ಮಾಡಿ ತೊಳೆದು ಆ ನೀರನ್ನೆಲ್ಲ ಮೈ ಮೇಲೆ ಹಾಕಿಕೊಂಡ. ಬಲಿ ಶುಕ್ರಾಚಾರ್ಯರು ಎಲ್ಲ ದೇವರು ಬಂದ ಹಾಗೆ ಬ್ರಹ್ಮಚಾರಿ. ವಾಮನ ಹೇಳಿದ, ಭಾರಿ ಸಂತೋಷ ಆಯ್ತು ನನಗೆ, ನೀವೆಷ್ಟು ಚೆಂದ ಮಾಡಿ ನನ್ನನ್ನು ನೋಡಿಕೊಂಡಿದ್ದೀರಿ, ನನಗೊಂದು ನಿಮಗೇನಾದರೂ ನಾವು ಕೊಡ್ಬೋದಾ, ನೀವು ಎಂತಾದರೂ ಕೇಳಿದರೆ ನಾನು ಕೊಡಲಿಕ್ಕೆ ತಯಾರಿದ್ದೇನೆ ಅಂತೇಳಿದ ಬಲಿ. ಶುಕ್ರಾಚಾರ್ಯರು ಹೀಗೆ ಮಾಡಿದರು ಬಲಿಗೆ, ಹಾಗೆಲ್ಲ ಹೇಳಬೇಡ, ಒಪ್ಕೊಳ್ಬೇಡ ಹಾಗೆಲ್ಲ. ನಾನು ಇವನಿಗೆ ಅರ್ಥ ಆಗಲಿಲ್ಲ ಬೊಡ್ಡು ಬಂಡೆಗೆ. ನೀವು ಎಂತ ಬೇಕಾದರೆ ಕೇಳಿ ನಾನು ಕೊಡ್ತೇನೆ ಅಂತೇಳಿದ ಶುಕ್ರಾಚಾರ್ಯರು. ಇವನಿಗೆ ಎಂಥ ಮಂಡಿಲ್ಲ, ಯಾಕೆ ಈಗೆಲ್ಲ ಹೇಳ್ತಾನೆ? ಆದರೆ ಸಹ ಆಯಿತು,
ಬ್ರಾಹ್ಮಣ ಹೇಳಿದ, ವಾಮನ ಹೇಳಿದ, ನೋಡಮ್ಮ ನೋಡಣ್ಣ ನಂಗೆ ಬೇರೇನು ಬೇಡ, ನಂಗೊಂದು ಮೂರು ಹೆಜ್ಜೆ ಇಡಲಿಕ್ಕೆ ಸ್ಥಳ ಕೊಟ್ಟರೆ ಸಾಕು, ಅದಕ್ಕಿಂತ ಜಾಸ್ತಿ ಏನು ಬೇಡ ನನಗೆ. ಅಷ್ಟೇ, ಅಯ್ಯೋ ನೀವು ತುಂಬ ಕೇಳ್ತೀರಿ ಅಂತ ಎಣಿಸಿದರೆ ಮೂರು ಹೆಜ್ಜೆ ಎಲ್ಲಿಗೆ ಸಾಕು, ಒಂದು ಎರಡು ಮೂರು ಹೆಜ್ಜೆ ಅಂತ ಹೇಳಿದರೆ ಅದರಲ್ಲಿ ಇಟ್ಕೊಂಡು ನೀವೆಂತ ಮಾಡ್ತೀರಿ, ನನಗೆ ಸಾಕಣ್ಣ, ನಂಗೆ ಏನು ಬೇಕಾಗಿಲ್ಲ, ನಾನು ಬ್ರಹ್ಮಚಾರಿ, ನನಗೆಂತ ಬೇಕಿನ್ನು, ನನಗೆ ಕೂತ್ಕೊಂಡು ಜಪ ಮಾಡಲಿಕ್ಕೆ, ನನಗೆ ಕೂತ್ಕೊಳ್ಳಿಕ್ಕೆ, ನಾನು ಇರಲಿಕ್ಕೆ ಒಂದು ಜಾಗ, ಅಷ್ಟು ಸಾಕು, ಮೂರು ಹೆಜ್ಜೆ ನನಗೆ ಕೊಡು, ಖಂಡಿತ ಕೊಡ್ತೇನೆ, ಏನು ಕಷ್ಟ ಇಲ್ಲ. ಹಾಗಾದರೆ ವ್ಯವಸ್ಥೆ ಮಾಡು. ವ್ಯವಸ್ಥೆ ಮಾಡೋದಂದರೆ ಎಂಥದ್ದು? ಅದು ದಾನ. ಬಲಿಚಕ್ರವರ್ತಿ ದಾನ ಮಾಡೋದು, ದಾನ ಮಾಡೋದು ಅಂತೇಳಿದ್ರೆ ಹಾಂ ಈಗೋ ಅಂತ ಬಾಯಲ್ಲಿ ಹೇಳಿದರೆ ಆಗೋದಿಲ್ಲ. ಅದಕ್ಕೆ ಪುರೋಹಿತರು ಮಂತ್ರ ಎಲ್ಲ ಹೇಳಿ ಗಿಂಡಿಯಲ್ಲಿ ನೀರು ಹಾಕಿ ತುಳಸಿ ತಗೊಂಡು ಬಂದು ತುಳಸಿಯಲ್ಲಿ ನೀರು ಕೊಟ್ಟು ಈಗೋ ನಿನಗೆ ಇದು ಅಂತೇಳಿ ಹೇಳಬೇಕು. ಗಿಂಡಿ ಅಂದರೆ ಎಂಥದ್ದು? ಈಗ ಇದಕ್ಕೆ ಗಿಂಡಿ ಅಂತ ಹೆಸರು, ಮುಗುಟದ ಗಿಂಡಿ, ಇದಕ್ಕೆ ಮುಗುಟ, ಇದರೊಳಗೆ ನೀರು ಹಾಕೋದು, ಇದರೊಳಗೆ ನೀರು ಹಾಕಿ ಈಗ ಇದು ತುಳಸಿ, ಈಗ ತುಳಸಿ ಕೈಯಲ್ಲಿ ಇಟ್ಕೊಡು, ಇದಕ್ಕೆ ನೀರು ಹಾಕು, ಹಾಂ ಬಲಿಚಕ್ರವರ್ತಿ ವಾಮನನಿಗೆ ಈಗೋ ನಿಮಗೆ ಮೂರು ಹೆಜ್ಜೆ ನಾನು ಕೊಡುತ್ತೇನೆ ಅಂತೇಳಿ ಕೊಟ್ಬಿಡು. ಈಗ ಕೊಡು ಸರಿ, ಇಲ್ಲ ನೀರೆಲ್ಲ ಹಾಕಿ. ಶುಕ್ರಾಚಾರ್ಯರೇ ಮಾಡಬೇಕು, ಅವರಲ್ಲೋ ಪುರೋಹಿತರು. ಅಯ್ಯಯ್ಯೋ ಇದು ನೋಡಿದರೆ ಸ್ವಲ್ಪ ಏನೋ ಗೋಟಾಳಿ ಉಂಟು, ಈ ವಾಮನ ಸ್ವಲ್ಪ ತೊಂದರೆ ಮಾಡ್ತಾನೆ ಅಂತ ಶುಕ್ರಾಚಾರ್ಯರಿಗೆ ಅಂದಾಜಾಗಿದೆ. ಇದು ಸಾಧಾರಣದ ವಾಮನ ಅಲ್ಲ, ಆದರೆ ಈ ಬಲಿಚಕ್ರವರ್ತಿಗೆ ಗೊತ್ತಾಗೋದಿಲ್ಲ, ಇದು ಬಡ್ಡು ಮಂಡೆ, ಇವರದ್ದು ಹರಿತ ಮಂಡೆ, ಈಗ ಏನು ಮಾಡೋದು ಅಂತ. ಹಾಂ ಆಯಿತು, ಮಂತ್ರ ಎಲ್ಲ ಹೇಳೋದೆಲ್ಲ ಹೇಳಿದರು ಶಂಕರ್, ಯಾರು ಶುಕ್ರಾಚಾರ್ಯರು ಮಂತ್ರ ಹೇಳಿದರು. ಹಾಂ ಈಗ ಬಲಿಚಕ್ರವರ್ತಿ ಗಿಂಡಿ ಹಿಡ್ಕೊಂಡು ತುಳಸಿ ಎಲ್ಲ ಹಿಡ್ಕೊಂಡು ಎಲ್ಲ ತಯಾರು ಮಾಡಿ ಕೂತ, ತುಳಸಿ ಹಿಡ್ಕೊಂಡು ತಯಾರು ಮಾಡಿ ಕೂತ. ಅಯ್ಯೋ ಹೋದ ಬಲಿ ಅಜ್ಜು ಏನು ಮಾಡೋದು? ಶುಕ್ರಾಚಾರ್ಯರು ಆಲೋಚನೆ ಮಾಡಿದರು, ಪಸಂಕಂತ ಇಷ್ಟು ಸಣ್ಣ ಸೂಕ್ಷ್ಮ ಆ ರೂಪ ಬಂದು ಇದರೊಳಗೆ ಬಂದು ಹೂ ಇಲ್ಲಿ ನೀರು ಹೋಗೋದು ತೂತಿರ್ತದಲ್ಲ ಅದರ ಒಳಗೆ ಇಲ್ಲಿ ಹೋಗಿ ಬ್ಲಾಕ್ ಮಾಡಿ ಕೂತರು, ಬ್ಲಾಕ್ ಮಾಡಿ ಕೂತರು ಇಲ್ಲಿ ಹೂ ಇದರೊಳಗೆ ಇಲ್ಲಿ. ಈಗ ನೀರು ಹಾಕಿದರೆ ನೀರು ಬರೋದಿಲ್ಲ, ಅಲ್ಲಿ ಬ್ಲಾಕ್ ಆಗಿದೆ. ಹಾಗೆ ಬುದ್ಧಿವಂತಿಕೆ ನೋಡು ಶುಕ್ರಾಚಾರ್ಯರದ್ದು. ಬಲಿಚಕ್ರವರ್ತಿ ಗಿಂಡಿಯನ್ನು ಕೈಯಲ್ಲಿ ಹಿಡ್ಕೊಂಡು ನೀರನ್ನು ತುಳಸಿ ನೀರಲ್ಲಿ ದಾನವನ್ನು ಕೊಡ್ತಾ ಇರುವಾಗ ನೀರು ಬರುವುದಿಲ್ಲ. ಹೋಗು, ನೀರು ಬರುವುದಿಲ್ಲ. ವಾಮನನಿಗೆ ಗೊತ್ತಾಯಿತು, ಅವರೇನು ಮಾಡಿದರು, ಇದಕ್ಕೆ ದರ್ಬೆ ಅಂತ ಹೆಸರು, ಇದು ದರ್ಬೆ ಹುಲ್ಲು, ಇದೊಂದು ಹುಲ್ಲು ಎಲ್ಲ ಗದ್ದೆ ಬದಿಯಲ್ಲೆಲ್ಲ ಇರ್ತದೆ, ಇದು ಬ್ರಾಹ್ಮಣರು ಉಪಯೋಗಿಸುವಂಥ ದರ್ಬೆ ಹುಲ್ಲು. ಇದು ದ್ರೋಣಾಚಾರ್ಯರು ಚೆಂಡು ಬಾವಿಗೆ ಚೆಂಡು ಬಿದ್ದಾಗ ದ್ರೋಣಾಚಾರ್ಯರು ಇದನ್ನು ಬಾವಿಗೆ ಹೀಗೆ ಹಾಕಿ ಪಾಂಡವರಿಗೆ ಮತ್ತು ಕೌರವರಿಗೆ ಚೆಂಡನ್ನು ವಾಪಸ್ ಬಾವಿಯಿಂದ ತೆಗೆದದ್ದು, ಬರೀ ದರ್ಬೆ ಹುಲ್ಲಿನಲ್ಲಿ ಹೀಗೆ ಕುತ್ತಿ ಹೀಗೆ ತೆಗೆದು ಚೆಂಡು ಬಂತು. ಅಂಥ ಪವರ್ಫುಲ್ ಚೆಂಡು ದರ್ಬೆ ಹುಲ್ಲಿದು. ಈ ದರ್ಬೆ ಹುಲ್ಲನ್ನು ತೆಗೆದು ವಾಮನ, ಅಯ್ಯೋ ನೀರು ಬರ್ತಾ ಇಲ್ವಾ, ಹಾಂ ಹಾಗಾದರೆ ಇದರೊಳಗಿಂದ ಹೀಗೆ ಮಾಡಿ ಇದರೊಳಗೆ ಇದಾಗಿ ಏ ಕಸ ಉಂಟು ಅಂತೇಳಿ
ಕುಚ್ಚ ಶುಕ್ರಾಚಾರ್ಯರು ಎಂದ್ರು ಎಂತದ್ದು ಅಲ್ಲಿ ಅಡಗಿ ಕೂತದ್ದು ವಾಮನ ಅವರಿಗೆ ವಾಮನರಿಗೆ ಗೊತ್ತುಂಟು ಅದು ಶುಕ್ರಾಚಾರ್ಯರು ಅಡ್ಡ ಬ್ಲಾಕ್ ಮಾಡಿದ್ದಲ್ಲಿ ಅಂತ ಅವರು ದರ್ಬೆಯ ಹುಲ್ಲನ್ನು ಹೀಗೆ ಕುತ್ತಿದಾಗ ಶುಕ್ರಾಚಾರ್ಯರ ಕಣ್ಣಿಗೆ ಹೋಗಿತಾಗಿ ಒಂದು ಕಣ್ಣು ಪೋಯ ಒಂದು ಕಣ್ಣು ಹೋಯ್ತು ಶುಕ್ರಾಚಾರ್ಯರಿಗೆ ಒಂದೇ ಕಣ್ಣು ಒಕ್ಕಣ್ಣ ಮತ್ತೊಂದು ಕಣ್ಣು ಹೋಯ್ತು ಇಲ್ಲಿದ್ದ ಈಗ ನೀರು ಈಗ ಸರಿ ನೀರು ಬರ್ತದೆ ತುಳಸಿಗೆ ನೀರು ಹಾಕಿದ್ದು ಈಕೋ ಒಂದು ಹೆಜ್ಜೆ ಕೊಡುತ್ತೇನೆ ಒಂದು ಹೆಜ್ಜೆ ಇಟ್ಟ ಒಂದು ಹೆಜ್ಜೆ ಇಟ್ಟ ಕೂಡಲೇ ಇಡೀ ಸ್ವರ್ಗ ಲೋಕ ಅಯ್ಯೋ ಬಲಿಚಕ್ರವರ್ತಿ ನೋಡ್ತಾ ಇದ್ದಾನೆ ಇಡೀ ಹೇಗೆ ಇದು ನೋಡಿದ್ರೆ ವಾಮನ ಕಾಣ್ತಾ ಇಲ್ಲ ವಾಮನಲ್ಲಿದ್ದಾನೆ ದೊಡ್ಡದಾಗಿ ಬೆಳೆದಿದ್ದಾನೆ ಅವನ ರೂಪ ಆಕಾರ ಆಕಾಶದವರೆಗೆ ಹೋಗಿದೆ ತ್ರಿವಿಕ್ರಮಯ್ಯ ಯಬ್ಬ ನಾನು ಸೋತೆ ಇವ ಮೂರು ಹೆಜ್ಜೆ ಅಂತ ಹೇಳಿದವ ಇವ ಸಾಧಾರಣದ ಮನುಷ್ಯ ಅಲ್ಲ ಅಂತ ಗೊತ್ತಾಯಿತು ಬಲಿಚಕ್ರವರ್ತಿಗೆ ಆದರೆ ಹೇಳಿದ್ದು ಮಾತುಂಟಲ್ಲ ತಪ್ಪಲಿಕ್ಕೆ ಸಾಧ್ಯ ಇಲ್ಲ ಎರಡನೇ ಹೆಜ್ಜೆ ಎಲ್ಲಿಡ್ಲಿ ಅಂತ ಕೇಳಿದ ವಾಮನ ಇಲ್ಲೇಡಿ ಇಡೀ ಭೂಮಿ ಭೂಮಿಯ ಮೇಲೆ ಸ್ವರ್ಗದ ಮೇಲೆ ಇಟ್ಟಾಯ್ತು ಭೂಮಿಯ ಮೇಲೆ ಇಟ್ಟಾಯ್ತು ಎರಡು ಹೆಜ್ಜೆಯಲ್ಲಿ ಎರಡು ಲೋಕಗಳು ಬಂದಾಯಿತು ಈಗ ಮೂರನೇ ಹೆಜ್ಜೆಯನ್ನು ಇಡುವುದಲ್ಲಿ ಪಾತಾಳ ಅದೊಂದೇ ಇರುವುದಿನ್ನು ಪಾತಾಳಕ್ಕೆ ಕಾಲಿಟ್ಟರೆ ರಾಕ್ಷಸನಿರುವುದಲ್ಲಿ ಬಲಿಚಕ್ರವರ್ತಿ ನಿಲ್ಲುವಲ್ಲಿ ಜಾಗ ಇಲ್ಲ ಅದಕ್ಕೆ ಅವ ಏನು ಮಾಡಿದ ಪ್ಲ್ಯಾನ್ ಮಾಡಿದ ಓ ಮಹಾರಾಯ ಗೊತ್ತಾಯ್ತು ನೀನು ಯಾರು ಅಂತ ನೀನು ನಿನ್ನ ಕಾಲನ್ನು ನನ್ನ ತಲೆಯ ಮೇಲೆ ಇಡು ನೋಡು ಏನು ಮಾಡ್ತೀನಿ ಹೋಗ ಜೋರುಂಟು ಜನ ಆಯಿತು ವಾಮನ ತೆಗೆದ ಅವನ ಕಾಲನ್ನು ಬಲಿಚಕ್ರವರ್ತಿಯ ತಲೆಯ ಮೇಲೆ ಇಟ್ಟು ಪಾತಾಳಕ್ಕೆ ದೂಡಿದ ಪಾತಾಳದಲ್ಲಿ ಏಳು ಲೋಕ ಉಂಟು ಅತಳ ಸುತಳ ವಿತಳ ತಳಾತಳ ರಸಾತಳ ಮಹಾತಳ ಪಾತಾಳ ಓಹೋ ಏನು ಹೆಸರು ಅತಲ ವಿತಲ ತೋ ಸುತಲ ಅತಲ ವಿತಲ ಸುತಲ ಮೂರು ಆಮೇಲೆ ತಲ ತಳಾತಳ ರಸಾತಳ ಮಹಾತಳ ಮೂರು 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 ಆರಾಯ್ತು ಮತ್ತೆ ಏಳನೇದು ಪಾತಾಳ ಇವನನ್ನು ಸುತಳಕ್ಕೆ ದೂಡಿ ಹಾಕಿ ನೀನು ಸುತಳದಲ್ಲಿ ಇರು ವಿಷ್ಣುವೇ ವಾಮನ ವಾಮನ ಇವನ ತಲೆಗೆ ಕಾಲಿಟ್ಟು ಇವನನ್ನು ಸುತಳ ಪಾತಾಳ ಲೋಕದಲ್ಲಿ ಒಂದು ಲೋಕ ಸುತಳ ಲೋಕಕ್ಕೆ ಕೊಂಡೋಗಿ ನೀ ಅಲ್ಲೇ ಇರು ದೂಡಿ ಹಾಕಿದ ಸೋಲಾಯಿತು ಅಂತ ಗೊತ್ತಾಯಿತು ಮಹಾವಿಷ್ಣುವಿನ ಎದುರಿನಲ್ಲಿ ಏನು ನಡೆಯುವುದಿಲ್ಲ ಅಂತ ಗೊತ್ತಾಯಿತು ಕಣ್ಣೀರು ಬಂತು ಕೈ ಮುಗಿದ ಮಹಾವಿಷ್ಣುವೆ ನನಗ್ಯಾಕೆ ಹೀಗೆ ನೀನು ಮಾಡಿದ್ದು ನನಗಿಂತ ಹೆಚ್ಚು ತಪ್ಪು ಮಾಡಿದವರು ತುಂಬ ಜನ ರಾಕ್ಷಸರು ಇಲ್ಲವ ನನಗೆ ಮಾತ್ರ ಯಾಕೆ ನನಗೆ ಮಾತ್ರ ಯಾಕೆ ಹೀಗೆ ನಾನೆಂತ ಮಾಡಿದೆ ನಾನೆಂತ ಮಾಡುದು ಇನ್ನು
ಮಗನೇ ನೀನು ರಾಜ್ಯ ಸಂಪತ್ತು ದುಡ್ಡು ಚಿನ್ನ ಆಭರಣ ಹೀಗೆ ಅದನ್ನೇ ಆಸೆ ಮಾಡಿಕೊಂಡು ಹೋದೀಯ. ನೀನು ಇಷ್ಟು ಚಿನ್ನ ಆಭರಣ ರಾಜ್ಯ ಸಂಪತ್ತು ಮಾಡಿ ಮಾಡಿ ನಿಂಗೇನಾದ್ರು ಸಾಕು ಅಂತ ಕಂಡಿದ? ಇದ್ದವರಿಗೆ ಪೂರ ತೊಂದರೆ ಕೊಟ್ಟದ್ದಲ್ವಾ, ಇದ್ದವರನ್ನು ಪೂರ ಓಡಿಸಿದ್ದಲ್ವಾ, ದೇವತೆಗಳಿಗೆಲ್ಲ ನೀನು ಹೊಡೆದದ್ದಲ್ವಾ, ಅಲ್ಲಿ ಹೊಡೆಯುವುದು ಇಲ್ಲಿ ದಾನ ಮಾಡೋದು, ಆಹಾ ಅಲ್ಲಿ ಪಾಪಕ್ಕೆ ಪಾಪದ ಕೆಲಸ ಮಾಡೋದು, ಇಲ್ಲಿ ಮಾತ್ರ ಒಳ್ಳೆ ಕೆಲಸ ಮಾಡಿದ ಹಾಗೆ ತೋರಿಸ್ಕೊಡೋದು. ಅನ್ಯಾಯ ಮಾಡ್ತೀಯಾ? ನಿನಗೆ ಸಂಪತ್ತು ಬೇಕು, ಎಲ್ಲರಿಗೂ ಸಂಪತ್ತು ಬೇಕು, ನಿಂಗೂ ಸಂಪತ್ತು ಬೇಕು, ಆದರೆ ಅತಿರೇಕ ಮಾಡಬಾರ್ದು. ವಿಪರೀತ ನೀನು ಮಾಡಿಬಿಟ್ಟಿ, ನಿಂದು ಅತಿ ಆಸೆ ಆಯಿತು, ನಿನಗೆ ಗತಿ ಕೇಡಾಗಬೇಕಷ್ಟೇ. ನಿನಗೆ ಕೇಡಾಯ್ತೀಗ, ನೀನು ಒಳ್ಳೆ ಕೆಲಸ ಮಾಡಿದ್ದೆ ಯಾಕೆ ಗೊತ್ತುಂಟ? ನಿಮಗೆ ಗೊತ್ತುಂಟು ಅಲ್ಲಿ ಪಾಪದ ಕೆಲಸ ಮಾಡಿದ್ದೇನೆ ಅಂತ, ದೇವತೆಗಳನ್ನೆಲ್ಲ ಹೊಡೆದು ಹಾಕಿದ್ದೇನೆ ಅಂತ ನಿಂಗೆ ಗೊತ್ತುಂಟು. ಅವರು ಸುಖದಲ್ಲಿದ್ದರಲ್ಲ ಸ್ವರ್ಗದಲ್ಲಿ, ನೀನ್ಯಾಕೆ ಅವರನ್ನು ನೋಡ್ಲಿಕ್ಕೆ ಹೊಡಿಲಿಕ್ಕೆ ಹೋದ್ರು? ಅವರನ್ನು ಓಡಿಸೋದು, ಆಮೇಲೆ ಇಲ್ಲಿ ಬಂದು ದಾನ ಕೊಡ್ದ? ಆಹಾ, ನಿನಗೆ ಸಂಪತ್ತಿದ್ದು ಆಸೆ ಜಾಸ್ತಿ ಆಯ್ತೇನೋ, ಹಾಗೆ ಮಾಡಿದರೆ ಹೀಗೆ ಆಗೋದು. ಆದರೆ ಸಹ ನೀನು ಸ್ವಲ್ಪ ಒಳ್ಳೆಯವನೇ, ಎಲ್ಲರಷ್ಟು ತುಂಬ ಕೆಟ್ಟವನಲ್ಲ ನೀನು. ಆದ ಕಾರಣ ನಿನ್ನನ್ನು ಸುತಳ ಲೋಕದಲ್ಲೇ ಇಟ್ಟಿದ್ದೇನೆ. ಮಹಾಸ್ವಾಮಿ ನಿಮಗೆ ತುಂಬ ಥ್ಯಾಂಕ್ಸ್. ನನಗೆ ಒಂದು ಸಲ ಆದರೂ ನಾನು ಭೂಮಿಗೆ ಬರಬಹುದಾ? ಒಂದು ಸಲ ಒಂಚೂರು ನೋಡಲಿಕ್ಕೆ ಭೂಮಿಗೆ ಒಂದು ಬರ್ತೇನೆ, ಆಗ್ಬೋದಾ? ನನಗೆ ಅವಕಾಶ ಕೊಡ್ತೀರಾ ಅಂತ ಬಲಿ ಕೇಳಿದ. ಹಾಂ ಆಯಿತು, ಮತ್ತೆ ಎಂತ ಮಾಡಿದೀವ, ಅಷ್ಟು ಬೇಡ್ತಾ ಇದ್ದಾನಲ್ಲ, ಹಾಗಾದರೆ ಒಂದು ಕೆಲಸ ಮಾಡುವ, ಚತುರ್ದಶಿ ತ್ರಯೋದಶಿ ಚತುರ್ದಶಿ ಅಮಾವಾಸ್ಯೆ ಪಾಡ್ಯ, ಹೌದಾ ಗೊತ್ತುಂಟ? ಕೃಷ್ಣ ಪಕ್ಷದಲ್ಲಿ ಪಾಡ್ಯಾಭಿಧಿಗೆಯಲಾಗಿ ತ್ರಯೋದಶಿ ಚತುರ್ದಶಿ ಅಮಾವಾಸ್ಯೆ ಬರ್ತದೆ, ಅದರ ಮರು ದಿವಸ ಶುಕ್ಲಪಕ್ಷ ಸುರು ಪಾಡ್ಯ. ಹಾಗಾದರೆ ತ್ರಯೋದಶಿಯ ನಂತರ ಚತುರ್ದಶಿ ಅಮಾವಾಸ್ಯೆ ಪಾಡ್ಯ ಕಾರ್ತಿಕ ತಿಂಗಳಿನಲ್ಲಿ, ಕಾರ್ತಿಕ ಮಾಸದಲ್ಲಿ ಈ ಮೂರು ದಿವಸ ನೀನು ಭೂಮಿಗೆ ಬರಬಹುದು. ಬಂದು ಒಂದ್ಸಲ ಎಲ್ಲ ನೋಡಿಕೊಂಡು ಹೋಗು. ನೀನು ಎಲ್ಲರಿಗೂ ಸಂಪತ್ತನ್ನು ತಗೊಂಡು ಬಂದಿದ್ದೀಯಲ್ಲ, ಆದ ಕಾರಣ ಆ ಮೂರು ದಿವಸ ಈ ಭೂಮಿಯಲ್ಲಿದ್ದ ಜನರು ನಿಮಗೆ ಪೂಜೆ ಮಾಡ್ತಾರೆ. ಹೌದಾ? ಹಬ್ಬ ಚಾವ ಅಷ್ಟಾದ್ರಾದರೆ ಆಯಿತು, ಪೂಜೆ ಮಾಡ್ತಾರ ಅಂತ. ಹಾಗೆ ಬಲೀಂದ್ರ ಪೂಜೆ ಅಂತ ಅದಕ್ಕೆ ಹೆಸರು. ನಾಳ್ದು ಇವತ್ತು 14ನೇ ತಾರೀಕು ಶನಿವಾರ, ಇವತ್ತು ನರಕ ಚತುರ್ದಶಿ. ನರಕ ಚತುರ್ದಶಿ ಅಂದರೆ ಕಾರ್ತಿಕ ತಿಂಗಳಿನ ಕೃಷ್ಣ ಪಕ್ಷದ ಚತುರ್ದಶಿ. ಚತುರ್ದಶಿಯ ನಂತರ ನೆಕ್ಸ್ಟು ಅಮಾವಾಸ್ಯೆ, ನೆಕ್ಸ್ಟು ಪಾಡ್ಯ. ಇವತ್ತು ಬಲಿಚಕ್ರವರ್ತಿ ನಮ್ಮ ಭೂಮಿಗೆ ಬರುವುದು, ಇವತ್ತು ನಾಳೆ ನಾಳ್ದು, ನಾಳ್ದಿಗೆ ಪಾಡ್ಯಕ್ಕೆ ಬಲಿಪಾಡ್ಯ ಅಂತ ಹೆಸರು. ಬಲಿಪಾಡ್ಯ ಬಲೀಂದ್ರನಿಗೆ ಪಾಡ್ಯ, ಅದು ಲಾಸ್ಟ್ ಡೇ. ಆಮೇಲೆ ಅವನ ಪೆಟ್ಟಿಗೆ ಕಟ್ಟಬೇಕು ವಾಪಸ್. ಎಲ್ಲಿಗೆ ಹೋಗ್ಬೇಕವ? ಸುತಲ ಸುತಲ ಅಲ್ಲಿಗೆ ಹೋಗ್ಬೇಕವ. ಮೂರು ದಿವಸ ಪ್ರತಿ ವರ್ಷ ಭೂಮಿಗೆ ಬರಬಹುದು. ಹಾಗೆ ಬಲೀಂದ್ರ ಪೂಜೆ ಅಂತ ನಾವು ಮಾಡೋದು. ಯಾವಾಗ? ನರಕ ಚತುರ್ದಶಿ, ಅಮಾವಾಸ್ಯೆ, ಮತ್ತು ಪಾಡ್ಯದ ದಿವಸ. ಮೂರು ದಿವಸ ಮಾಡಲಿಕ್ಕೆ ಆಗದಿದ್ದರೆ ಕೆಲವರೆಲ್ಲ ಒಂದು ದಿವಸ ಪಾಡ್ಯ ದಿವಸ ಮಾಡಿಬಿಡ್ತಾರೆ, ಓ ಬಲಿಪಾಡ್ಯ ಅಂತ.
ನಮ್ಮ ಸೌತ್ ಕೆನರಾದಲ್ಲಿ ದಕ್ಷಿಣ ಕನ್ನಡದಲ್ಲಿ ಬಲೀಂದ್ರ ಪೂಜೆ ಭಾರಿ ಚಂದ ಮಾಡ್ತಾರೆ. ಹೇಗೆ ಅಂತೇಳಿದರೆ, ಅವ ಸಂಪತ್ತು ತಗೊಂಡು ಬರೋದಲ್ವಾ, ಅವನು ತುಂಬ ಧನ ಧಾನ್ಯ ದುಡ್ಡು ಹಣ ಎಲ್ಲ ತಗೊಂಡು ಬಂದ ತಗೊಂಡು ಹಾಯ್ ಭಯಂಕರ ಶ್ರೀಮಂತ. ಅವನನ್ನು ಕರೆದ್ರೆ ಸಂಪತ್ತೇ ಬಂದ ಹಾಗೆ. ಹಾಗೆ ತುಳುವಿನಲ್ಲಿ ನಾವು ಕರೆಯುವುದು ಬಲೀಂದ್ರನನ್ನು. ಬಲೀಂದ್ರ ಬಲ, ಬಲ ಅಂದರೆ ಬಾ ಅಂತ ಕರೆಯುವುದು. ನಮ್ಮಲ್ಲಿ ಕರೆಯುವುದು ಹೇಗೆ ಗೊತ್ತುಂಟ, ಕೂ ಅಂತ ಕರೆಯುವುದು, ಕೂಕ್ಳು, ಅದಕ್ಕೆ ಕೂಕ್ಳು ಹಾಕುವುದು ಹೆಸರು. ಬಲೀಂದ್ರನನ್ನು ಕೂಕ್ಳು ಹಾಕಿ ಕರೆಯುವುದು. ಯಾಕೆ ಕರೆಯುವುದು, ಕಾವೇರಿ ಸಂಕ್ರಾಂತಿ ಕೊಡಿ ಪರ್ಬ ಅಂತೇಳಿ ಹೇಳ್ತಾ, ಆಮೇಲೆ ಆರಾಜ್ಯಂತ ಪೊಲಿನು, ಆ ರಾಜ್ಯದಲ್ಲಿರುವ ಸಂಪತ್ತನ್ನು ಈ ರಾಜ್ಯಕ್ಕೂ ಕೊಣತ್ತು ಬಲ, ಅದನ್ನು ಇಲ್ಲಿ ರಾಜ್ಯಕ್ಕೆ ತಗೊಂಡು ಬಾ. ನಿನ್ನ ರಾಜ್ಯ ನೀನು ಹೋದಂಥ ಜಾಗದಲ್ಲೆಲ್ಲ ತುಂಬ ಸಂಪತ್ತಿತ್ತಲ್ಲ, ಅದನ್ನೆಲ್ಲ ನಮ್ಮ ರಾಜ್ಯಕ್ಕೆ ಹಿಡ್ಕೊಂಡು ಬಾ ಅಂತ ಬಲೀಂದ್ರನಿಗೆ ಹೇಳುದು. ಬಲೀಂದ್ರ ತಗೊಂಡು ಬರ್ತಾನೆ ಅಂತ. ಈಗ ಬಲೀಂದ್ರನ ಹೇಗೆ ಪೂಜೆ ಮಾಡೋದು ಹೇಗೆ, ಅದು ತುಳಸಿಕಟ್ಟೆ ಹತ್ರ ಪೂಜೆ ಮಾಡೋದು. ತುಳಸಿಕಟ್ಟೆ ಹತ್ರ ಒಂದು ಪಾಲೆ ಮರ ಅಂತ ಉಂಟು ಮರ, ಆ ಮರದ ಕಂಬವನ್ನು ಕಟ್ ಮಾಡಿ ಇಷ್ಟು ಎತ್ತರಕ್ಕೆ ಕಟ್ ಮಾಡಿ ತುಳಸಿಕಟ್ಟೆ ಹತ್ರವೇ ಅದನ್ನು ನೋಡೋದು. ಅದಕ್ಕೆ ಎಲ್ಲ ಚಂದ ಮಾಡಿ ತಿಟ್ಟೆ ಎಲ್ಲ ಕಟ್ಟಿ, ಮಣ್ಣಿನ ತಿಟ್ಟೆ ಎಲ್ಲ ಕಟ್ಟಿ, ರಂಗವಲ್ಲಿ ಎಲ್ಲ ಹಾಕಿ, ಅದು ಬಲೀಂದ್ರ ಅಂತ. ಅದರ ಮೇಲೆ ಹಣತೆ ಇಡೋದು, ಬಲೀಂದ್ರನನ್ನು ಬರಬೇಕು ಸ್ವಾಗತ ಅಂತೇಳೆಲ್ಲ ಹೇಳಿ ಬಲೀಂದ್ರನನ್ನು ಬರಲಿಕ್ಕೆ ಹೇಳಿ ಅವನಿಗೆ ಅವಲಕ್ಕಿ ಪಂಚಕಜ್ಜಾಯ ಎಲ್ಲ ಕೊಟ್ಟು ಅದಕ್ಕೆ ನೈವೇದ್ಯ ಅವನಿಗೆ ತಿನ್ನಲಿಕ್ಕೆ. ಅದು 3 ದಿವಸ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಬಲೀಂದ್ರನ ಪೂಜೆ ಹೀಗೆ ಮಾಡ್ತಾರೆ. ಎಲ್ಲ ಕಡೆಯಲ್ಲಿ ಹೀಗೆಲ್ಲ ಮಾಡೋದಿಲ್ಲ, ಎಲ್ಲರಿಗೆ ಮರ್ತೋಗಿದೆ. ಈಗ ನಮ್ಮ ತುಳುನಾಡಿನವ ಅಂತೇವ ಬಲೀಂದ್ರ, ನಮ್ಮ ತುಳುನಾಡಿನವನು ಅಂತ ನಮಗೊಂದು ನಂಬಿಕೆ. ಹಾಗೆ ಅವನ ಹತ್ರ ತುಳುನಲ್ಲಿ ಮಾತಾಡು, ಬಲೀಂದ್ರನ ಹತ್ರ ಮಾತನಾಡುವಾಗ, ಆ ರಾಜ್ಯದ ಪೊಲೀನಿ ಈ ರಾಜ್ಯಕ್ಕೆ ಕೊರೋಣಬಲ ಕೂ ಬಲೀಂದ್ರ ಕೂ ಅಂತ ಕರೆಯುದು. ಭತ್ತದ ಗದ್ದೆಯಲ್ಲಿ ಕೊಂಡೋಗಿ ಒಂದು ಕಂಬ ನಡುದು, ಪಾಲೆ ಮರದ ಕಂಬ ನಡುದು, ಅದಕ್ಕೆ ಹಣತೆ ಇಡುದು. ಆಮೇಲೆ ಹಣತೆ ಇಟ್ಟುಬಿಟ್ಟು ಅದಕ್ಕೆಲ್ಲ ಪೂಜೆ ಮಾಡಿ ಅದಕ್ಕೆ ಹೂವೆಲ್ಲ ಹಾಕಿ, ಓ ಬಲೀಂದ್ರ ನಮ್ಮ ಭತ್ತದ ಗದ್ದೆಯಲ್ಲಿ ಬೇಕಾದಷ್ಟು ಭತ್ತ ತೆನೆ ಎಲ್ಲ ಆಗಲಿ, ಭತ್ತ ಬರಲಿ, ಇನ್ನೇನಾದ್ರು ರೋಗ ಬಂದು ಸಾಯದಲ್ಲ ಬೇಡ, ನೀನೊಂದು ಕೃಪೆ ಮಾಡು, ನೀನಿದ್ದಲ್ಲೆಲ್ಲ ಸಂಪತ್ತು ಬರ್ತದಂತೆ ಅಲ್ವಾ, ನಮ್ಮಲ್ಲಿಗೆ ಸಹ ಸಂಪತ್ತು ತಗೊಂಡು ಬಾ. ಹೀಗೆ ಬಲೀಂದ್ರನ ಪೂಜೆ ಮಾಡೋದು, ಇದು ಬಲೀಂದ್ರನ ಕತೆ. ಭಾಗವತ ಅಂತೇಳಿ ಕೇಳಿದ್ಯಾ, ಭಾಗವತ ರಾಮಾಯಣ ಮಹಾಭಾರತ ಭಾಗವತ ಅಂತಿದೆ. ಭಾಗವತದಲ್ಲಿ ಬಲಿಚಕ್ರವರ್ತಿಯ ಕತೆ ಇದು. ಅದನ್ನು ನರಕ ಚತುರ್ದಶಿಯ ದಿವಸ ಇವತ್ತು ನೀವು ಕೇಳಬೇಕು ಅಂತ ಈ ಕಥೆಯನ್ನು ಹೇಳಿದ್ರು. ಆಗ್ಬೋದಾ? ಜೈ ಬಲೀಂದ್ರ.